ಅವರನ್ನು ಕೈ ಹೊರಗಡೆ ಯಾರಾದ್ರು ಒಳಗ ಬರ್ತೀರಾ ಸರ್ ಹೊರಗೆ ಹೋಗಲೇ ಒಳಗಡೆ ಚೋರು ಬರಿ ಮಾಡಿ ಕರ್ಕೊಂಡು ಬಾವರನ್ನು ಹೊರಗಡೆ ಅಪ್ಪ ಬಂದ್ರು ಬಂದ್ರು ನಾವು ಯಾರಂತೆ ನಿಮಗೆ ಗೊತ್ತಿಲ್ಲವೇ ನೀವ್ ಯಾರು ಅಂತ ಗೊತ್ತಿದ್ರೆ ನಾನೇ ನಿಮ್ಮನ್ನ ಯಾರು ಅಂತ ಕೇಳ್ತಿದ್ದೆ ತರಂಗೆ ಸುವರ್ಣವ ಇವ್ರ ಅದರಲ್ಲ ಅವ್ರು ನಮ್ಮ ಊರಿನ ಗೌಡ್ರ ಸುವರ್ಣ ಅವ್ರ ಒಳಗೆ ಯಾಕೆ ಆದಿಸ್ತೀನಿ ಅಂತೀನಿ ಸುವರ್ಣ ಅವ್ರು ಹೇಳಿದ ಕೇಳ್ಬಿಡವ ಆ ಕಡೆ ನೀವು ಬಂದ ಕಾರಣ ಒಂಟಿ ಹಣ್ಣು ತೋಟದ ಮನೆಯಲ್ಲಿ ಇರ್ಬೇಕಾದ್ರೆ ನನ್ನಂತ ಯೌವನ ತುಂಬಿದ್ರೆ ಯಾವುದಕ್ಕೂ ಬರ್ತಾನೆ ಬರ್ತಿಲ್ಲವೇ ಅದಕ್ಕೆ ಬಂದಿರೋ ಸೋರಣ ನನ್ನ ಜೀವನದಲ್ಲಿ ಬಯಸಿದ್ದು ಯಾವತ್ತು ಬಿಟ್ಟಿಲ್ಲ ಮುಂದು ಬಿಡುವುದು ಇಲ್ಲ ನಿಮ್ಮ ಮಾತಿನ ಅರ್ಥ ತಂಗಿ ಸುವರ್ಣ ಒಂದೇ ಒಂದು ಸಲ ನಮ್ಮ ಗೌಡ್ರು ಏನಂತಾರ ಹಂಗ ಕೇಳ್ಬಿಡವ ನಿನ್ನ ಅಂತಸ್ತ ಚೇಂಜ್ ಮಾಡಿಬಿಡ್ತಾರ ನಮ್ಮ ಗೌಡ್ರ ಮುಚ್ಚ ಬಾಯ್ ಹೊರಸು ತಿನ್ನ ಹಂದಿ ಅಂತಾನೆ ನಿಮ್ಮಂತ ಹಂದಿಗಳು ಈ ಪ್ರಪಂಚದಲ್ಲಿ ತುಂಬಿಕೊಂಡಿರೋದ್ರಿಂದಲೇ ಮಳೆ ಬೆಳೆ ಎಲ್ಲ ಅಡಗಿ ಹೋಗಿದ್ದಾರೆ ಮರ್ಯಾದೆ ನಿನ್ನಂತ ವಲಸೆ ಎಲ್ಲಿದೆ ಎಲ್ಲಿದೆ ಮರ್ಯಾದೆ ಕನ್ನಡ ಜೊತೆ ಬಾಳ ಜೊತೆ ಮೈಸೂರು ಹಂಚಿಕೊಳ್ಳುವ ಎಣ್ಣೆ ಈ ನಿನ್ನ ಕಲಿಯುಗದಲ್ಲಿ ಅಂತಹದರಲ್ಲಿ ನಿನಗೆಲ್ಲಿದೆ ಮರ್ಯಾದೆ ಹೊರಸು ನಾಯಿ ಅಂತಾನೆ ಮತ್ತೊಬ್ಬ ಹೆಣ್ಣಿನ ಜೊತೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ತಿಳಿಯೋದಿಲ್ಲ ನಿನಗೆ ಹೆಣ್ಣು ಸತ್ಯ ಚಾರಿತ್ರ್ಯ ಅಂತ ಬದುಕುತ್ತಿರುವ ಹೆಣ್ಣೆಂದರೆ ನಿನಗೆ ನಿನ್ನ ಕಂಡ ಕೊಡುವ ಸುಖವನ್ನು ನಾನೇ ಕೊಡ್ತೀನಿ ನೀನು ನಿಜವಾಗಿ ಮಕ್ಕಳ ರಕ್ತಕ್ಕೆ ಹುಟ್ಟಿದ್ರೆ ಗಂಟೆ ಆಗಿದ್ರೆ ಮದ್ವೆ ಆಗೋನು ನನ್ ಜೊತೆ ಇರುವಾಗ ಬಂದು ನೋಡು ಗೊತ್ತಾಗುತ್ತೆ ನಿನ್ನ ಪೌರು ಸುಟ್ಟನಾಗಿರ್ಬೇಕಾದ್ರೆ ಹೇಳಿದ್ರ ಅತ್ಯಾಚಾರ ಮಾಡಲು ಬಂದಿರ್ಬೇಡ ನೀನೊಪ್ಪ ಗಂಟೆ ಮಾತ್ರ ಗೌಡ
ನಾ ಹುಷಾರು, ನಿನ್ನೆ ಹುಷಾರು ಕೊಡಪ್ಪ, ಮತ್ತೊಂದು ಬಂದಿ ನಾ ಬರ್ತೇನೆ. ಹುಷಾರು ಎಲ್ಲಿ ಹೋಗಲೇ ಉಚ್ಚೆಲ್ಲಿ ಇವತ್ತು ಯಾವನು ಬೇಕಾದ್ರೆ ಬರಲಿ, ನಿನ್ನನ್ನು ಸುಮ್ಮನೆ ಬಿಡಲಾರೆ. ನನ್ನ ರುಂಡ ನಿನ್ನ ಮನೆಯಾಗಿರುವ ಆಳ ಕಂಡ ಬಾರಲೇ ಚಿನಾಲಿ. ನಾನೇನಾದ್ರೂ ಒಂದೇ ಒಂದು ಸಲ ಹೋಗಿದ್ರೆ ನನ್ನ ಮದುವೆ ಹಬ್ಬವನ್ನು ಬಂದು ನಿನ್ನ ರುಂಡವನ್ನು ತೆಗೆದು ನಮ್ಮನ್ನು ಅಗಸು ಬಾಗಿಲಿಗೆ ಕಟ್ಟಾನೆ. ಹುಷಾರ್ ನನ್ನ ಬಿಸಿರಕ್ತ, ನನ್ನ ಬಿಸಿರಕ್ತ ಕುಡಿಯುವ ಕಂಡು ಇಂದು ಹುಟ್ಟಿಲ್ಲ ಮುಂದೆ ಹುಟ್ಟಲಿಲ್ಲ. ನಿನಗೆ ಬರೀ ಬಾಯಿ ಏನಂದ್ರೆ ಕೇಳೋದಿಲ್ಲ. ಮುಚ್ಚ ಬಾಯಿ, ನಿನಗೆ ಬರಿ ಬಾಯಿ ಅಂತ ನಾನು ಹೇಳಿದ್ರೆ ಕೇಳೋದಿಲ್ಲ. ನನ್ನ ಕಾಲಿನ ಚಪ್ಪಲಿನ ಕೈ ತಗೋಬೇಕಾಗುತ್ತೆ. ಹುಷಾರಾಗಿರು. ನನಗೆ ಹುಷಾರ ನೀವಯ್ಯ, ನಾನು ಎಲ್ಲಿ ಎತ್ತಿನ ನಾಗರಾವಳಿ ಅಂತಿರುವ ಗೌಡ ಒಮ್ಮೆ ಎಲ್ಲಿ ಎತ್ತಿದ್ರೆ ಕಚ್ಚದ ಬೆಳೆದಾರಲ್ಲೇ ಚಿನಾದಿ. ಎಣೆ ಹೆಚ್ಚಿದ ಆವಿಗೆ ಗರಿ ಬಿಚ್ಚಿದ ಗರುಡನಾಗಿ ಬರ್ತಾನೆ ಕಾಡು. ಹೊರಟು ಹೋಗು.
ಅಲ್ಲಪ್ಪ ನೀನು ತಪ್ಪು ಮಾಡಿಬಿಟ್ಟಪ್ಪ, ಇಂಥ ದುಷ್ಟರೆಲ್ಲ ಆಗಿ ಬಿಟ್ಟರೆ ಇವರ ಕುತಂತ್ರ ಜಾಸ್ತಿ ಆಗುತ್ತದೆ. ಹೌದು ಭದ್ರಣ್ಣ, ಇವರ್ಯಾರು? ಇವಳ ಹೆಸರು ಸುವರ್ಣ ಅಂತ. ಸೋತು ಚಲೋ ಹಾಕ್ಬಿಡ್ರಿ ನಿಮ್ಮ ಪಾಲಿಗೆ, ಇಂಥವ್ರ ಗಂಟು ಬರ್ತಾರೆ ಬರೀ ಭಿಕ್ಷಕರು ಕುರುಡರು ಕುಂಟರು ಅನಾಥರು. ನೀವು ಪಾಳಿ ಇಂಥವ್ರು ಗಂಟು ಬಿಡೋದ್ರ? ಹೌದು ಭದ್ರಣ್ಣ, ಇವರ ಪಾಳಿಯನ್ನು ದೇವರಾಗಿ ಬಂದು ನೀವು ಇವರ ಬಾಳ ನುಳಿತಿದ್ದಂಗಾಯ್ತು. ನಾನು ನನ್ನ ಕರ್ತವ್ಯ ಮಾಡಿವ್ರಿಗೆ ಅದಕ್ಕೆ ಇಷ್ಟ ದೊಡ್ಡ ಮಾತೇಕೆ ಭಾರಿ ಮಾಡಿದಪ್ಪ ನೀವು ಪುಣ್ಯ ಬರ್ಲಿ ಭದ್ರಣ್ಣ, ನಾನು ಹೋಗಿ ಬರ್ತೀನಿ. ಇನ್ನೇನ್ ಮಾತ್ರ ಕಡ ಕಡ ಬಿಡೋಣ, ಬರಲ್ಲ ಬಿಡಲ್ಲ. ನೋಡು ಸುವರ್ಣ, ಒಬ್ಬರೇ ಹೊಲದ ಕಡೆ ಬರೋದು ಸೌಖ್ಯವಲ್ಲ. ಒಳ್ಳೆ ಸಮಯ ಬಂದು ನನ್ನ ಮಾನ ಕಾಪಾಡಿದೆ. ಸಂಗಾತಿ